ಅಣ್ಣ ತಮ್ಮ ನಾವಿಬ್ಬರ ಕೂಡಿಕೊಂಡು ಮಕ್ಕಳನ್ನು ಕರೆದುಕೊಂಡು ಹಾಗೂ ನನ್ನ ಮಡದಿ ಕಣಬಾಯಿಯನ್ನು ಕರೆದುಕೊಂಡು ಈ 700 ಕಿಲ್ಲಾರಿಯನ್ನು ಮುಂದೆ ಹಾಕಿಕೊಂಡು ಈ ಬಾರಾಮತಿ ಪಟ್ಟಣವನ್ನು ಬಿಟ್ಟು ಹೋಗಲು ನಡಿಯಣ್ಣ. ಆಗಲಿ ತಮ್ಮ ಸೋಮರಾಯ. ತಮ್ಮ ಸೋಮರಾಯ, ಅಣ್ಣ ನನ್ನ ಮಕ್ಕಳಾದ ಜಕರಾಯ ಮಾಳಿಂಗ ರಾಯರಿಗೆ ಶಿವನ ಸಲಗರ ಗೋಳಿಯ ಮೇಲೆ ಕೂಡಿಸುವಂತನಾಗುತ್ತಮ್ಮ. ಆಗಲಿ ಅಣ್ಣ. ಹೇ ಪ್ರೇಮದ ಮಡದಿ ಕಣಬಾಯಿ, ಏನ್ರಿ ಪತಿದೇವ? ಜಕ್ಕರಾಯ ಮಾಳಿಂಗ ರಾಯರಿಗೆ ಶಿವನ ಸಲಗರ ಗೋಳಿ ಮೇಲಾದ್ರೂ ಕೂಡಿಸು ಪ್ರಿಯಳೆ. ಆಗಲ್ರಿ ಪತಿದೇವ. ತಮ್ಮ ಸೋಮರಾಯ, ಅಣ್ಣ ಬೆಳ್ಳಿಯ ಕೂಟ ಬಂಗಾರದ ದವಣೆ, ಸುಖದ ಕೊಳಲ ದುಃಖದ ಕೊಳಲ, ಎಲ್ಲ ಸರ್ವ ಸಾಮಾನುಗಳನ್ನು ಶಿವನ ಸಲಗರ ಗೂಳಿಯ ಮೇಲೆ ಹೇರುವಂತನಾಗುತ್ತಮ್ಮ. ಆಗಲಿ ಅಣ್ಣ. ಅಣ್ಣ ಅಣ್ಣ ತಮ್ಮ ನಾವೆಲ್ಲರ ಕೂಡಿಕೊಂಡು ಕಿಲ್ಲಾರವನ್ನು ಮುಂದೆ ಹಾಕಿಕೊಂಡು ಬಾರಾಮತಿ ಪಟ್ಟಣವನ್ನು ಬಿಟ್ಟು ಹೋಗುನು ನಡಿ ಅಣ್ಣ. ಆಗಲಿ ನಡೀತಮ್ಮ. ತಮ್ಮ ಸೋಮರಾಯ, ಅಣ್ಣ ಮೇವ ನೀರಿನ ಅನುಕೂಲದ ಭೂಮಿಯನ್ನು ಹುಡುಕುತ್ತಾ ಮುಂದಕ್ಕಾದರೂ ಸಾಗು ನಡೀತಮ್ಮ. ಆಗಲಿ ಅಣ್ಣ. ನಡಿ ಅಣ್ಣ ನಾಡಿ ನಾವು ಹೋಗೋ ನಡುವೆಗೆ, ನಡಿತಮ್ಮ ನಾಡಿ ನಾವು ಹೋಗೋ ನಡುವೆಗೆ, ನಡಿತಮ್ಮ ನಾಡಿ ನಾವು ಹೋಗೋ ನಡುವೆಗೆ, ನಡಿ ಅಣ್ಣ ನಾಡಿ ನಾವು ಹೋಗೋ ನಡುವೆಗೆ, ನಡಿತಮ್ಮ ನಾಡಿ ನಾವು ಹೋಗೋ ನಡುವೆಗೆ, ನಡಿ ಅಣ್ಣ ನಾಡಿ ನಾವು ಹೋಗೋ ನಡುವೆಗೆ, ನಡಿತಮ್ಮ ನಾಡಿ ನಾವು ಹೋಗೋ ನಡುವೆಗೆ, ಹೋಗೋ ನಡುವೆಗೆ ಕಿಲ್ಲರ ಸಲವಾಗಿ ಹೋಗು ನಡುವೆಗೆ ಕಿಲ್ಲರ ಸಲುವಾಗಿ, ಹೋಗು ನಡುವೆಗೆ ಕಿಲ್ಲರ ಸಲುವಾಗಿ, ನಡಿ ಅಣ್ಣ ನಡೆ ನಾವು ಹೋಗೋ ನಡುವೆಗೆ, ನಡಮ್ಮ ನಡೆ ನಾವು ಹೋಗೋ ನಡುವೆಗೆ, ನಡಿ ಅಣ್ಣ ನಡೆ ನಾವು ಹೋಗೋ ನಡುವೆಗೆ, ನಡಮ್ಮ ನಡೆ ನಾವು ಹೋಗೋ ನಡುವೆಗೆ. ಅಣ್ಣ ತಮ್ಮ ನಮ್ಮ 700 ಕಿಲ್ಲಾರಿಗಳನ್ನು ಹರಿದಾಡಿ ಮೈಸುತ್ತ ತಿರುಗಾಡಿ ಮೈಸುತ್ತ ಮೇವ ನೀರಿನ ಅನುಕೂಲದ ಭೂಮಿಯನ್ನು ಹುಡುಕುತ್ತ ಕರುಸೊಂಡೆ ಭೂಮಿಗಾದ್ರೂ ಬಂದೆವು ನೋಡು ಅಣ್ಣ. ಹೌದು ತಮ್ಮ, ಹೌದು. ಈ ಕರಸುಂಡಿ ಗುಡ್ಡದಲ್ಲಿ ಮೇವ ನೀರಿನ ಅನುಕೂಲ ಬರ ಇರುವುದು. ಇಲ್ಲಿ ಕಿಲ್ಲಾರದ ದೊಡ್ಡಿ ಆದ್ರೂ ಹಾಕುನು ತಮ್ಮ. ಆಗಲಿ ಅಣ್ಣ. ಪ್ರಿಯಳೇ, ಜಕ್ಕರಾಯ ಮಾಳಿಂಗ ರಾಯರನ್ನು ಶಿವನ ಸಲಗರ ಗೋಳಿ ಮೇಲಿಂದ ತೆಳಗಾದ್ರೂ ಇಳಿಸು ಪ್ರಿಯಳೇ. ಆಗಲ್ರಿ ಪತಿದೇವ. ಪತಿದೇವ, ಪ್ರಿಯಳೇ, 2 ಮುದ್ದು ಮಕ್ಕಳಿಗೆ ಶಿವನ ಸಲಗರ ಗೂಳಿ ಮೇಲಿಂದ ಕೆಳಗಾದ್ರೂ ಇಳಿಸಿದ್ದೇನೆ ನೋಡ್ರಿ ಪತಿದೇವ. ಸಂತೋಷವಾಯ್ತು ಪ್ರಿಯಳೇ. ಅಣ್ಣ, ನಾವಿಬ್ಬರ ಕೂಡಿಕೊಂಡು ಕಿಲಾರ ದೊಡ್ಡಿ ಅದ್ರ ಹಾಕುನು ಬಾ
ಅಣ್ಣ. ಆಗಲಿ ತಮ್ಮ. ತಮ್ಮ ಸೋಮರಾಯ, ಅಣ್ಣ. ಬೆಳ್ಳಿಯ ಗೂಟಕ್ಕೆ ಬಂಗಾರದ ದವಣಿ ಅವರು ಕಟ್ಟಿದಂತೆ ಇದೆ ನೋಡು ತಮ್ಮ. ಹೌದು ಅಣ್ಣ. ಅಣ್ಣ, ಬೆಳಗಿನ ಜಾವಕ್ಕೆ ಎದ್ದು ಜಾವ ಚಳಕವನ್ನು ಮಾಡಿ ನೇಮ ನಿಷ್ಠೆಯಿಂದ ನಮ್ಮ ಏಳತೆಲೆಯ ಗುರುವ ಸ್ವರ್ಣಾರಿಸಿದ್ದನ ಸ್ಮರಿಸುತ್ತ ಇಲ್ಲಿ ಮೂರು ಕಣ್ಣಿನ ಹೊತ್ತ ಇರುವುದು. ಆ ಮೂರ ಕಣ್ಣಿನ ಹೊತ್ತಿಗೆ ಗುರುವ ಸ್ವರ್ಣಾರಿಸಿದ್ದ ನೆನಪಿಗೋಸ್ಕರವಾಗಿ ಆ ಮೂರ ಕಣ್ಣಿನ ಹೊತ್ತಿಗೆ ಹಾಲಾದರೆ ಎರಿಯೋನು ಅಣ್ಣ. ಆಗಲಿ ತಮ್ಮ, ನೀನು ಹೇಳಿದಂತೆ ಈ ಮೂರು ಕಣ್ಣಿನ ಹೊತ್ತಿಗೆ ಹಾಲಾದ್ರೆ ಎರಿಯೋಣ. ಹಾಲಿನ ಗುಂಡಿಗೆ ಅದನ್ನು ತೆಗೆದುಕೊಂಡು ಬಾ ತಮ್ಮ. ಆಗಲಿ ಅಣ್ಣ. ಅಣ್ಣ ತಮ್ಮ, ಹಾಲಿನ ಗುಂಡಿಯಾದರೂ ತೆಗೆದುಕೊಂಡು ಬಂದಿರುವೆನು. ನಾವಿಬ್ಬರ ಕೂಡಿಕೊಂಡು ಆ ಗುರುವ ಸ್ವರ್ಣಾರಿಸಿದ ನೆನೆಸುತ್ತ ಆ ಮೂರಕ್ಕನಿನ ಹೊತ್ತಿಗೆ ಹಾಲಿದ್ರೆ ಎರಿಯುನು ಬಾ ಅಣ್ಣ. ಆಗಲಿ ತಮ್ಮ. ಹರ ಹರ ಗುರು ಸಿದ್ದೇಶ್ವರ ಬಂದು ಶಿವನೇ ಸಿಡ್ಯಾನು ಸಿದ್ಧ ಬಂದು ರಾಯ ಹುದೂರ್ ಸಿದ್ಧ ಬಂದು ಹುದೂರ್ ಕರೆ ಸಿದ್ಧ ಬಂದು ಮಾಲಿಂಗರೈ ಬಂದು ಜಕ್ರೈ ಬಂದು ಭರಮದೇವರು ಬಂದು ಸ್ವರ್ಣಾರಿಸಿದ ಬಂದು ಜನ ಪಾರ್ವತಿ ಶಿವ ಹರ ಹರ ಹರ. ಹರ ಹರ ಗುರುಸಿದ ಬಂದು ಸಿದ್ದೇಶ್ವರ ಬಂದು ಉತ್ತಾಳ ಬಂದು
ಕಾಪಾಡು ಸ್ವನ್ನಾರಿ ಸಿದ್ದೇಶ್ವರ ಕಾಪಾಡು ಸ್ವನ್ನಾರಿ ಸಿದ್ದೇಶ್ವರ ಸಿದ್ದೇಶ್ವರ ಸ್ವನ್ನರ್ ಸಿದ್ದೇಶ್ವರ ಸಿದ್ದೇಶ್ವರ ಸ್ವನ್ನರ್ ಸಿದ್ದೇಶ್ವರ ಕಾಪಾಡೋ ಸ್ವನ್ನಾರಿ ಸಿದ್ದೇಶ್ವರ ಕಾಪಾಡೋ ಸ್ವನ್ನಾರಿ ಸಿದ್ದೇಶ್ವರ ಸಿದ್ದೇಶ್ವರ ಸ್ವನ್ನರ್ ಸಿದ್ದೇಶ್ವರ ಸಿದ್ದೇಶ್ವರ ಸ್ವನ್ನರ್ ಸಿದ್ದೇಶ್ವರ ಹಾಲಿನ ಅಭಿಷೇಕನ ಮಾಡುವೆ ಹರಿನಾಮದ ಮಂತ್ರ ಮೈ ತುಂಬಿದೆ ಅಭಿಷೇಕನ ಮಾಡುವೆ ಹರಿನಾಮದ ಮಾತ್ರ ಮೈ ತುಂಬಿದೆ ತುಪ್ಪದ ಅಭಿಷೇಕನ ಮಾಡುವೆ ಹರಿನಾಮದ ಮಂತ್ರ ಮೈ ತುಂಬಿದೆ ರೂಪದ ಅಭಿಷೇಕನ ಮಾಡುವೆ ಹರಿನಾಮದ ಮಾತ್ರ ಮೈ ತುಂಬಿದೆ ಗಂಡನ್ನು ಶರಬಾಗಿನ ಬೇಡುವೆ ಹರಿನಾಮದ ಮಂತ್ರ ಮೈ ತುಂಬಿದೆ ಕಾಪಾಡು ಸ್ವನ್ನಾರಿ ಸಿದ್ದೇಶ್ವರ ಕಾಪಾಡು ಸ್ವನ್ನಾರಿ ಸಿದ್ದೇಶ್ವರ ಸಿದ್ದೇಶ್ವರ ಸ್ವನರ್ ಸಿದ್ದೇಶ್ವರ ಸಿದ್ದೇಶ್ವರ ಸ್ವನರ್ ಕಾಪಾಡು ಸ್ವನ್ನಾರಿ ಸಿದ್ದೇಶ್ವರ ಕಾಪಾಡು ಸ್ವನ್ನಾರಿ ಸಿದ್ದೇಶ್ವರ ಸಿದ್ದೇಶ್ವರ ಸ್ವನ್ನರ್ ಸಿದ್ದೇಶ್ವರ ಸಿದ್ದೇಶ್ವರ ಸ್ವನ್ನರ್ ಸಿದ್ದೇಶ್ವರ ಬನ್ನಿರದ ಅಭಿಷೇಕನ ಮಾಡುವೆ ಹರಿನಾಮದ ಮೈ ತುಂಬಿದೆ ಬಂದಿರ ಅಭಿಷೇಕನ ಮಾಡುವೆ ಹರಿನಾಮದ ಮಾತ್ರ ಮೈ ತುಂಬಿದೆ ತುಪ್ಪದ ಅಭಿಷೇಕನ ಮಾಡುವೆ ಹರಿನಾಮದ ಮಂತ್ರ ಮೈ ತುಂಬಿದೆ ತುಪ್ಪದ ಅಭಿಷೇಕನ ಮಾಡುವೆ ಹರಿನಾಮದ ಮಾತ್ರ ಮೈ ತುಂಬಿದೆ ಕಂದನು ಶರಬಾಗಿನ ಬೇಡುವೆ ಹರಿನಾಮದ ಮಾತ್ರ ಮೈ ತುಂಬಿದೆ ಕಾಪಾಡು ಸ್ವನ್ನಾರಿ ಸಿದ್ದೇಶ್ವರ ಕಾಪಾಡು ಸ್ವನ್ನಾರಿ ಸಿದ್ದೇಶ್ವರ ಸಿದ್ದೇಶ್ವರ ಸ್ವನ್ನರ್ ಸಿದ್ದೇಶ್ವರ ಸಿದ್ದೇಶ್ವರ ಸ್ವನ್ನರ್ ಸಿದ್ದೇಶ್ವರ ಕಾಪಾಡು ಸ್ವನ್ನಾರಿ ಸಿದ್ದೇಶ್ವರ ಕಾಪಾಡು ಸ್ವನ್ನಾರಿ ಸಿದ್ದೇಶ್ವರ ಸಿದ್ದೇಶ್ವರ ಸ್ವನ್ನರ್ ಸಿದ್ದೇಶ್ವರ ಸಿದ್ದೇಶ್ವರ ಸ್ವನ್ನರ್ ಸಿದ್ದೇಶ್ವರ ಸ್ವನ್ನರ್ ಸಿದ್ದೇಶ್ವರ ಸ್ವನ್ನರ್ ಸಿದ್ದೇಶ್ವರ ಸೋಮರಾಯ ನಿನ್ನ ಭಕ್ತಿಗೆ ಬಂದೇನೋ ನಾನು ತುಕ್ಕಪ್ಪರಾಯ ನಿನ್ನ ಭಕ್ತಿಗೆ ಬಂದೇನೋ ನಾನು ಸೋಮರಾಯ ನಿನ್ನ ಭಕ್ತಿಗೆ ಬಂದೆನು ನಾನು ತುಕ್ಕಪ್ಪರಾಯ ನಿನ್ನ ಭಕ್ತಿಗೆ ಬಂದೆನು ನಾನು ಸೋಮರಾಯ ನಿನ್ನ ಭಕ್ತಿಗೆ ಬಂದೇನೋ ನಾನು ತುಕ್ಕಪ್ಪರಾಯ ನಿನ್ನ ಭಕ್ತಿಗೆ ಬಂದೇನೋ ನಾನು ಸೋಮರಾಯ ನಿನ್ನ ಭಕ್ತಿಗೆ ಬಂದೆನು ನಾನು ತುಕ್ಕಪ್ಪರಾಯ ನಿನ್ನ ಭಕ್ತಿಗೆ ಬಂದೆನು ನಾನು ಜನ ಪೂಜೆ ವೇಳೆಗೆ ಆಲೋಚನೆ ಯಾಕೆ ಜನ ಪೂಜೆ ಯಾಳಕ್ಕೆ ಆಲೋಚನೆ ಯಾಕೆ ಜನ ಪೂಜೆ ವೇಳೆಗೆ ಆಲೋಚನೆ ಯಾಕೆ ಜನ ಪೂಜೆ ಯಾಳಕ್ಕೆ ಆಲೋಚನೆ ಯಾಕೆ ಸೋಮರಾಯ ನಿನ್ನ ಭಕ್ತಿಗೆ ಬಂದೇನೋ ನಾನು ತುಕ್ಕಪ್ಪರಾಯ ನಿನ್ನ ಭಕ್ತಿಗೆ ಬಂದೇನೋ ನಾನು ಸೋಮರಾಯ ನಿನ್ನ ಭಕ್ತಿಗೆ ಬಂದೆನು ನಾನು ತುಕ್ಕಪ್ಪರಾಯ ನಿನ್ನ ಭಕ್ತಿಗೆ ಬಂದೆನು ನಾನು ಭಕ್ತಿಗೆ ಬಂದೆನು ನಾನು ಭಕ್ತಿಗೆ ಬಂದೆನು ನಾನು
ನಿನ್ನ ನೆನದಾಗ ಗುರುವೇ ನನ್ನ ಮನದಾಗ ನಿನ್ನ ನೆನದಾಗ ಶಿವನೇ ನಮ್ಮ ಮನದಾಗ ನಿನ್ನ ನೆನದಾಗ ಶಿವನೇ ನಮ್ಮ ಮನದಾಗ ನಿನ್ನ ನೆನದಾಗ ಶಿವನೇ ನಮ್ಮ ಮನದಾಗ ನಿನ್ನ ನೆನದಾಗ ಗುರುವೇ ನಮ್ಮ ಮನದಾಗ ನಿನ್ನ ನೆನದಾಗ ಶಿವನೇ ನಮ್ಮ ಮನದಾಗ ನಿನ್ನ ನೆನದಾಗ ಶಿವನೇ ನಮ್ಮ ಮನದಾಗ ನಿನ್ನ ನೆನದಾಗ ಗುರುವೇ ನಮ್ಮ ಮನದಾಗ ಸುಂದರ ರೂಪ ಮೂರುತ್ತಿನಿಂದು ಸುಂದರ ರೂಪ ಮೂರುತ್ತಿನಿಂದು ಕಾಣುವ ದೇವಾಗ ನಿನ್ನ ನನದಾಗ ನಮ್ಮ ಮನದಾಗ ನಿನ್ನ ನನದಾಗ ಶಿವನೇ ನಮ್ಮ ಮನದಾಗ ನಿನ್ನ ನೆನದಾಗ ಶಿವನೇ ನಮ್ಮ ಮನದಾಗ ನಿನ್ನ ನೆನದಾಗ ಶಿವನೇ ನಮ್ಮ ಮನದಾಗ ಸುಂದರ ರೂಪ ಮೂರುತ್ತಿನಿಂದು ಸುಂದರ ರೂಪ ಮೂರುತ್ತಿನಿಂದು ಕಾಣುವ ದೇವಾಗ ನಿನ್ನ ನನದಾಗ ಗುರುವೇ ನಮ್ಮ ಮನದಾಗ ನಿನ್ನ ನನದಾಗ ಶಿವನೇ ನಮ್ಮ ಮನದಾಗ ನಿನ್ನ ನೆನದಾಗ ಶಿವನೇ ನಮ್ಮ ಮನದಾಗ ನಿನ್ನ ನೆನದಾಗ ಗುರುವೇ ನಮ್ಮ ಮನದಾಗ ಏ ಬಾರಮತಿ ಗೌಡರಾದ ಸೋಮರಾಯ ತುಕ್ಕಪ್ಪರಾಯ ಗುರವೇ ನಿಮ್ಮ ಭಾವ ಭಕ್ತಿಗೆ ಮೆಚ್ಚಿ ಧರೆಗಿಳಿದು ಬಂದಿರುವೆನು. ನೀವು ಏನು ಬೇಡತಿ ಬೇಡರಿ ಸೋಮರಾಯ ತುಕ್ಕಪ್ಪರಾಯ. ಭಗವಂತ ಶಿಷ್ಯ ನಿಮ್ಮನ್ನು ನೋಡಿದ ಕೂಡಲೇ ನಮ್ಮ ಜನ್ಮ ಪಾವನವಾಯ್ತು ಭಗವಂತ. ಗುರುನಾಥ ಶಿಷ್ಯ ನಮಗೆ ಸಿರಿಯ ಬೇಡ, ಸಂಪತ್ತು ಬೇಡ, ಧಾನ್ಯ ಬೇಡ, ದೌಲತ್ತು ಬೇಡ ಭಗವಂತ. ಶಿಷ್ಯ ನಾವು ನೆಲೆಸಿದಾಗ ನಮ್ಮ ಬೆನ್ನ ಹಿಂದೆ ಸದಾ ನಕ್ಕಲು ವಾಸ ಮಾಡಬೇಕು ಭಗವಂತ. ಇದೇ ನಮ್ಮ ಅಣ್ಣ ತಮ್ಮರ ಆಸೆ ಇರುವುದು ಗುರುನಾಥ. ಏ ಬಾರಮತಿ ಗೌಡರಾದ ಸೋಮರಾಯ ತುಕ್ಕಪ್ಪರಾಯ ನೀವು ಕೇಳಿದಂತೆ ಸದಾನ ಕಾಲ ನಿಮ್ಮ ಬೆನ್ನಿಂದಲೇ ವಾಸವಾಗಿರುತ್ತೇನೆ. ನಿಮಗೆ ಜಯವಾಗಲಿ, ಮೇಲೆ ಕೇಳುವಂತರಾಗಲಿ. ಏ ಬಾರಮತಿ ಗೌಡರಾದ ಸೋಮರಾಯ ತುಕ್ಕಪ್ಪರಾಯ ಭಗವಂತ ನೀವು ಈಗಲೇ ತಡ ಮಾಡದೆ ನೀವೆಲ್ಲರೂ ಕೂಡಿಕೊಂಡು ಮಕ್ಕಳನ್ನು ಕರೆದುಕೊಂಡು ಕಿಲ್ಲಾರವನ್ನು ಹೊಡೆದುಕೊಂಡು ತಡ ಮಾಡದೆ ಈ ಗ್ರಾಮವನ್ನು ಬಿಟ್ಟು ಹೋಗಬೇಕು. ನಾನು ಇದೇ ಕರಸುಂಡಿ ಗುಡ್ಡದಲ್ಲಿ ಸಿದ್ಧಭಾವನಾಗಿ ವಾಸವಾಗಿರುತ್ತೇನೆ. ಸದಾನ ಕಾಲ ಎನ್ನ ಸೇವೆಯನ್ನು ಮಾಡುತ್ತಾ ಸಂತೋಷದಿಂದ ಕಾಲ ಕಳೆಯಬೇಕು ತಿಳಿಯುತ್ತೆ ಸೋಮರಾಯ ತುಕ್ಕಪ್ಪರಾಯ. ಆಗಲಿ ಭಗವಂತ, ನೀವು ಹೇಳಿದಂತೆ ನಾವಿಬ್ಬರ ಅಣ್ಣ ತಮ್ಮರ ಕೂಡಿಕೊಂಡು ಮಕ್ಕಳನ್ನು ಕರೆದುಕೊಂಡು ಹಾಗೂ ನನ್ನ ಮಡದಿ ಕನಬಾಯಿಯನ್ನು ಕರೆದುಕೊಂಡು ಈ 700 ಕಿನ್ನರವನ್ನು ಹೊಡೆದುಕೊಂಡು ಈ ಕರುಸುಂಡಿ ಗ್ರಾಮವಾದರೂ ಬೆಟ್ಟ ಹೋಗುತ್ತೇವೆ. ಹೋಗಿ ಬರಲಿಕ್ಕೆ ತಮ್ಮ ಆಶೀರ್ವಾದಬೇಕು ಭಗವಂತ. ನಿಮಗೆ ಜಯವಾಗಲಿ ಸೋಮರಾಯ ತುಕ್ಕಪ್ಪರಾಯ. ಸಂತೋಷದಿಂದ ಹೋಗಿ ಬರುವಂತರಾಗಲಿ. ಅಣ್ಣ ತಮ್ಮ ನಮ್ಮ ಗುರುವ ಸ್ವರ್ಣಾರಿಸಿದ್ದ ಹೇಳಿದ ಪ್ರಕಾರ ನಾವಿಬ್ಬರ ಕೂಡಿಕೊಂಡು ಮಕ್ಕಳನ್ನು ಕರೆದುಕೊಂಡು ಹಾಗೂ ನನ್ನ ಮಡದಿ ಕನಬಾಯಿಯನ್ನು ಕರೆದುಕೊಂಡು ಈ 700 ಕಿನ್ನರವನ್ನು ಹೊಡೆದುಕೊಂಡು ಈ ಕರುಸುಂಡಿ ಗ್ರಾಮವಾದ್ರ ಬಿಟ್ಟು ಹೋಗುನು ನಡಿ ಅಣ್ಣ.
ಆಗಲಿ ತಮ್ಮ ಸೋಮರಾಯ. ತಮ್ಮ ಅಣ್ಣ ನನ್ನ ಮಕ್ಕಳಾದ ಜಗ್ಗರಾಯ ಮಾಳಿಂಗರಾಯರಿಗೆ ಶಿವನ ಸಲಗರ ಗೂಳಿಯ ಮೇಲೆ ಕೂಡಿಸುತ್ತಮ್ಮ. ಆಗಲಿ ಅಣ್ಣ. ತಮ್ಮ ಅಣ್ಣ ಎಲ್ಲ ಸರ್ವ ಸಾಮಾನುಗಳನ್ನು ಶಿವನ ಸಲಗರ ಗೂಳಿಯ ಮೇಲಾದ್ರೂ ಹೇರುವಂತನಾಗುತ್ತಮ್ಮ. ಆಗಲಿ ಅಣ್ಣ. ಹೇ ಪ್ರೇಮದ ಮಡದಿ ಕಣಬಾಯಿ, ಏನ್ರಿ ಪತಿದೇವ? ಜಕ್ಕರಾಯ ಮಾಳಿಂಗ ರಾಯರನ್ನು ಶಿವನ ಸಲಗರ ಗೂಳಿ ಮೇಲೆ ಆದ್ರೂ ಕೊಡಿಸು ಪ್ರಿಯಳೆ. ಆಗಲ್ರಿ ಪತಿದೇವ. ಅಣ್ಣ ತಮ್ಮ ನಮ್ಮ 700 ಕಿಲ್ಲಾರಿಗಳನ್ನ ಮುಂದೆ ಹಾಕಿಕೊಂಡು ಮೇವ ನೀರಿನ ಅನುಕೂಲದ ಭೂಮಿಯನ್ನು ಹುಡ್ಕೊತ್ತ ಮುಂದಕ್ಕಾದ್ರ ಸಾಗುನು ನಡಿಯಣ್ಣ. ಆಗಲಿ ನಡೀತಮ್ಮ. ಅಣ್ಣ ತಮ್ಮ ನಮ್ಮ 700 ಕಿಲ್ಲಾರಗಳನ್ನು ಹರಿದಾಡಿ ಮೇಯಿಸುತ್ತ ತಿರುಗಾಡಿ ಮೇಯಿಸುತ್ತ ಮೇವ ನೀರಿನ ಅನುಕೂಲದ ಭೂಮಿಯನ್ನು ಹುಡುಕುತ್ತ ಉಮಳ ಠಾಣಕ್ಕಾದ್ರೂ ಬಂದೆವು ನೋಡು ಅಣ್ಣ. ಹೌದು ತಮ್ಮ, ಹೌದು. ಇಲ್ಲೇ ಹೊತ್ತ ಮುಳುಗಿದಂತಾಗಿರೋದು ಇಲ್ಲಿ ಕಿಲಾದ ದೊಡ್ಡ ಹಾಕುನು ತಮ್ಮ. ಆಗಲಿ ಅಣ್ಣ. ಹೇ ಪ್ರೇಮದ ಮಡದಿ ಕಣಬಾಯಿ, ಏನ್ರಿ ಪತಿದೇವ? ಜಕ್ಕರಾಯ ಮಾಳಿಂಗ ರಾಯರನ್ನು ಶಿವನ ಸಲಗರ ಗೂಳಿ ಮೇಲಿಂದ ತೆಗೆದಾದ್ರೆ ಇಳಿಸು ಪ್ರಿಯಾಳೆ. ಆಗಲ್ರಿ ಪತಿದೇವ. ಪತಿದೇವ, ಪ್ರಿಯಾಳೆ, 2 ಮುದ್ದು ಮಕ್ಕಳಿಗೆ ಶಿವನ ಸಲಗರ ಗುಳಿಮೆಯಿಂದ ಕೆಳಗಾದ್ರೂ ಇಳಿಸಿದ್ದೇನೆ ನೋಡ್ರಿ ಪತಿದೇವ. ಸಂತೋಷವಾಯ್ತು ಪ್ರಿಯಾಳೆ. ಅಣ್ಣ ತಮ್ಮ ನಾವಿಬ್ಬರ ಕೂಡಿಕೊಂಡು 700 ಕಿಲ್ಲಾರ ದೊಡ್ಡ ಎದುರು ಹಾಕುನು ಬಾ ಅಣ್ಣ. ಆಗಲಿ ತಮ್ಮ.